ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಚಂದಿರ ಕನ್ನಡ ಚಾನಲ್ಗೆ ನಿಮ್ಮ ಎಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ವಾತಾವರಣದ ಬದಲಾವಣೆಯಿಂದಾಗಿ ಈ ಶೀತ, ನೆಗಡಿ, ಕೆಮ್ಮು, ಕಫ ಉಂಟಾಗೋದು ಸಾಮಾನ್ಯ. ಈ ಕೆಮ್ಮು, ಶೀತಗಳು ಬಾರದಂತೆ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋದೇ ನಮ್ಮ ಜಾಣತನ. ಹೌದು ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಪರಿಣಾಮಕಾರಿಯಾದಂತಹ ಮನೆಮದ್ದನ್ನು ತೊಗೊಂಡು ಬಂದಿದ್ದೀನಿ. ನೀವು ಕೂಡ ಖಂಡಿತ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಈ ಮನೆಮದ್ದನ್ನು ಮಾಡೋದಕ್ಕೆ ನಮಗೆ ಮೊದಲನೇದಾಗಿ ಬೇಕಾಗಿರುವಂಥದ್ದು ಬೆಲ್ಲ. ಸೊ ನೋಡಿ, ನಾನಿಲ್ಲಿ 2 ಚಮಚ ಆಗುವಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಈ ಮನೆಮದ್ದಿಗೆ ಸಕ್ಕರೆ ಹಾಕಿದ್ರೆ ಇಫೆಕ್ಟಿವ್ ಆಗಿರೋದಿಲ್ಲ, ಬೆಲ್ಲನೇ ಹಾಕಬೇಕು. ಮತ್ತು ಫ್ರೆಶ್ ಆಗಿರುವಂತಹ ತುಳಸಿಯ ಎಲೆಗಳನ್ನು ತೊಗೊಂಡಿದ್ದೀನಿ. ಒಂದು 20ರಿಂದ 30ರಷ್ಟು ಎಲೆಗಳನ್ನು ತೊಗೊಳ್ಳಿ. ಆಮೇಲೆ ಶುಂಠಿ. ಸೊ ನೋಡಿ, ನಾನು ಶುಂಠಿನ ಚೆನ್ನಾಗಿ ತೊಳೆದು ಅದರ ಸಿಪ್ಪೆಯನ್ನು ತೆಗೆದು ತೊಗೊಂಡಿದ್ದೀನಿ. ನಂತರ 1/4 ಚಮಚದಷ್ಟು ಅರಿಶಿಣದ ಪುಡಿ, 5ರಿಂದ 6 ಲವಂಗ, ಮತ್ತು 1/4 ಚಮಚ ಅಜ್ವೈನ್ ಅಥವಾ ಓಂಕಾಳು, ಕ್ಯಾರಮ್ ಸೀಡ್ಸ್ ಅಂತ ಕೂಡ ಕರೀತಾರೆ. ಸೊ ಇವಿಷ್ಟು ಪದಾರ್ಥಗಳು ಬೇಕಾಗತ್ತೆ. ಇವಾಗ ನಾವು ಶುಂಠಿಯನ್ನು ಒಂದು ತುರ್ಮಣಿಯ ಸಹಾಯದಿಂದ ತುರ್ಕೊಂಡು ಅದರ ರಸನ ಸಪ್ರೇಟ್ ಮಾಡ್ಕೊಳ್ಳೋಣ. ನೀವಿಲ್ಲಿ ಜಜ್ಜಿ ಬೇಕಾದರೂ ಅದರ ರಸನ ತೆಗಿಬಹುದು, ಇಲ್ಲ ನೀವು ರಸ ತೆಗೆದೆ ಅದನ್ನು ಹಾಗೆ ಕೂಡ ತುರ್ಕೊಂಡು ಯೂಸ್ ಮಾಡಬಹುದು. ನೀವು ತಿನ್ನುವಾಗ ಶುಂಠಿಯ ಚೂರು ಸಿಕ್ಕಿದ್ರೆ ಇಷ್ಟ ಆಗಲ್ಲ ಅಂತಂದರೆ ರಸನ ತೆಕ್ಕೊಳ್ಳಿ, ಇಲ್ಲಾಂದರೆ ನೀವು ಅದನ್ನು ಹಾಗೇನೂ ಉಪಯೋಗ ಮಾಡಬಹುದು. ಇದರಲ್ಲಿ ಉಪಯೋಗಿಸಿದಂತಹ ಎಲ್ಲ ಪದಾರ್ಥಗಳು ನಮಗುಂಟಾಗಿರುವಂತಹ ಇನ್ಫೆಕ್ಷನನ್ನು ಕಡಿಮೆ ಮಾಡೋದಕ್ಕೆ ಮತ್ತು ನಮಗೆ ಫಾಸ್ಟಾಗಿ ರಿಲೀಫ್ ಸಿಗೋದಕ್ಕೆ ಸಹಾಯ ಮಾಡುತ್ತೆ. ನೋಡಿ, ನಾನು ಶುಂಠಿಯ ರಸನ ಸಪ್ರೇಟಾಗಿ ತಗೊಂಡಿದ್ದೀನಿ. ಇವಾಗ ನೀವು ಇದನ್ನು ಎಸಿಬೇಡಿ. ಇದನ್ನು ನೀವು ಚಹಾದಲ್ಲಿ ಉಪಯೋಗ ಮಾಡಬಹುದು, ಇಲ್ಲಾಂದರೆ ನಿಮ್ಮ ಅಡುಗೆನಲ್ಲಿ ಇದನ್ನು ನೀವು ಉಪಯೋಗ ಮಾಡಬಹುದು. ಇವಾಗ ನಾವೇನು ಮಾಡೋಣ, ಒಂದು ಕುಟಾಣಿಯಲ್ಲಿ ಲವಂಗ ಮತ್ತು ಓಂಕಾಳನ್ನು ಹಾಕಿ ಚೆನ್ನಾಗಿ ಕುಟ್ಕೊಳ್ಳೋಣ. ಓಂಕಾಳನ್ನು ನೀವು ಕುಟ್ಟಲೇಬೇಕು ಅನ್ನುವಂಥ ಅವಶ್ಯಕತೆ ಇಲ್ಲ. ನೀವು ಮಕ್ಕಳಿಗೇನಾದರೂ ಕೊಡ್ತೀರಾ ಅಂತ ಅನ್ನೋದಾದರೆ ಸ್ವಲ್ಪ ಕುಟ್ಟು ಹಾಕಿದ್ರೆ ಅವರಿಗೆ ಚೆನ್ನಾಗಾಗತ್ತೆ. ನೋಡಿ, ಇವಾಗ ಓಂಕಾಳು ಮತ್ತು ಲವಂಗ ಕುಟ್ಟಿ ಪೌಡರ್ ಆಗಿದೆ. ಇವಾಗ ನಾವು ಇದಕ್ಕೆ ತುಳಸಿಯ ಎಲೆಗಳನ್ನು ಹಾಕಿ ಅದನ್ನು ಕೂಡ ಸ್ವಲ್ಪ ಕುಟ್ಕೊಳ್ಳೋಣ. ನೋಡಿ, ಇವಾಗ ಇದು ಕೂಡ ಕುಟ್ಟಿ ಮಿಶ್ರಣ ರೆಡಿಯಾಗಿದೆ. ಇವಾಗ ನಾವು ಮನೆಮದ್ದು ಹೇಗೆ ಮಾಡೋದಂತ ನೋಡ್ಕೊಂಡು ಬಂದುಬಿಡೋಣ ಬನ್ನಿ. ನೋಡಿ, ಒಂದು ಸಣ್ಣ ಪಾತ್ರೆಯಲ್ಲಿ ಬೆಲ್ಲನ ಹಾಕಿ ಅದನ್ನು ಸ್ವಲ್ಪ ಕಾಯಿಸ್ಕೊಳ್ಳೋಣ. ಇದನ್ನು ಮಾಡೋದಕ್ಕೆ ಸ್ಟೀಲ್ ಪಾತ್ರೆನ ಉಪಯೋಗಿಸ್ಬೇಡಿ, ಸ್ಟೀಲ್ ಆದರೆ ಬೇಗ ಸೀದು ಹೋಗಿಬಿಡುತ್ತೆ. ಬೆಲ್ಲ ಬಿಸಿ ಆಗ್ತಾ ಇದ್ದಂಗೆ ಮೆಲ್ಟ್ ಆಗೋದಕ್ಕೆ ಶುರು ಆಗುತ್ತೆ. ನೀವು ಬೆಲ್ಲ ಬೇಕಾದರೆ ಇನ್ನೂ ಸ್ವಲ್ಪ ಜಾಸ್ತಿ ಇದಕ್ಕೆ ಹಾಕ್ಕೊಳ್ಬಹುದು. ನಿಮ್ಮ ಹತ್ರ ತೆಳು ಬೆಲ್ಲ ಇತ್ತಂದರೆ ಅದನ್ನು ಉಪಯೋಗ ಮಾಡಬಹುದು, ಆದರೆ ಇದಕ್ಕೆ ಜೇನುತುಪ್ಪನಾಗಲಿ ಸಕ್ಕರೆನಾಗಲಿ ಉಪಯೋಗ ಮಾಡಬೇಡಿ. ನೋಡಿ, ಇವಾಗ ಬೆಲ್ಲ ಮೆಲ್ಟ್ ಆಗಿದೆ. ನಾವೀಗ ಇದಕ್ಕೆ ಶುಂಠಿಯ ರಸನ ಹಾಕ್ಕೊಳ್ಳೋಣ. ಇದನ್ನು ತುಂಬ ಹೊತ್ತು ಕಾಯಿಸುವ ಅವಶ್ಯಕತೆ ಇಲ್ಲ, ಒಂದು 5ರಿಂದ 7 ನಿಮಿಷದೊಳಗೆ ಈ ಮನೆಮದ್ದು ರೆಡಿ ಆಗುತ್ತೆ. ಇವಾಗ ನಾವು ಇದಕ್ಕೆ ಕುಟ್ಕೊಂಡು ರೆಡಿ ಮಾಡ್ಕೊಂಡಿದ್ವಲ್ವ, ಆ ಮಿಶ್ರಣ ಕೂಡ ಸೇರಿಸ್ಕೊಳ್ಳೋಣ. ಮತ್ತು ಇದಕ್ಕೆ ಕೊನೆಯದಾಗಿ ಅರಿಶಿಣದ ಪುಡಿಯನ್ನು ಸೇರಿಸ್ಕೊಳ್ಳೋಣ. ನೋಡಿ, ಇವೆಲ್ಲವನ್ನು ಹಾಕಿ ಒಂದು 2 ನಿಮಿಷ ಕುದಿಸಿದ್ರೆ ಸಾಕಾಗುತ್ತೆ, ನಮ್ಮ ಮನೆಮದ್ದು ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಮ್ಮ ಪರಿಣಾಮಕಾರಿಯಾದಂತಹ ಮನೆಮದ್ದು ರೆಡಿಯಾಗಿದೆ. ಇದನ್ನು ನಾವು ಒಂದು ಸ್ಟೀಲಿನ ಪಾತ್ರೆಯಲ್ಲಿ ಅಥವಾ ಗಾಜಿನ ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬಹುದು. 1 ವಾರದವರೆಗೂ ನಾವು ಇದನ್ನು ಇಟ್ಕೊಳ್ಬಹುದು. ಇದನ್ನು ದಿನದಲ್ಲಿ 3 ಸಲ ತಗೊಳ್ಳಿ. 1 ಚಮಚ, ಬೆಳಗ್ಗೆ 1 ಚಮಚ, ಮಧ್ಯಾಹ್ನ 1 ಚಮಚ, ರಾತ್ರಿ 1 ಚಮಚ, ಈ ರೀತಿಯಾಗಿ ತಗೊಳ್ಳಿ. ಮತ್ತು ಇದನ್ನು ತಗೊಂಡ್ಮೇಲೆ ಅರ್ಧ ಗಂಟೆವರೆಗೂ ಏನನ್ನು ತೊಗೊಳ್ಬೇಡಿ, ನೀರನ್ನು ಕುಡಿಯಬೇಡಿ. ಮತ್ತು ನೀರನ್ನು ಕುಡಿಬೇಕಾದ್ರೆ ಸ್ವಲ್ಪ ಬಿಸಿಯಾಗಿರುವಂತಹ ನೀರನ್ನು ಕುಡೀರಿ. ನಮ್ಮ ದೇಹವನ್ನು ತೇವಾಂಶದಿಂದ ಇಡೋದಕ್ಕೆ ನೀರು ಕುಡಿಯೋದು ತುಂಬಾ ಅಗತ್ಯವಾಗಿರುತ್ತೆ. ಕೆಮ್ಮು ಇರುವಂತಹ ಸಮಯದಲ್ಲಿ ತಂಪಾದ ಆಹಾರವನ್ನು ತ್ಯಜಿಸಬೇಕಾಗತ್ತೆ, ಇಲ್ಲ ಅಂದರೆ ಶ್ವಾಸಕೋಶದ ದಾರಿಯನ್ನು ಒಣಗಿಸಿ ಇದು ಇನ್ನಷ್ಟು ಸೋಂಕನ್ನು ಉಂಟು ಮಾಡುತ್ತೆ. ಹಾಗಾಗಿ ತಂಪಾಗಿರುವಂಥ ಆಹಾರ, ತಂಪಾಗಿರುವಂಥ ನೀರನ್ನು ಕುಡಿಯೋದನ್ನು ಅವಾಯ್ಡ್ ಮಾಡಿ. ಮಕ್ಕಳಿಗೆ ಕೊಡೋದಾದರೆ ಅರ್ಧ ಚಮಚ ಕೊಟ್ಟರೆ ಸಾಕಾಗತ್ತೆ.
ಸೊ ಈ ರೀತಿಯಾಗಿ ಮಾಡಿ ನೋಡಿ. ನೀವು ಇದನ್ನು ತಗೊಂಡ ಮೊದಲೇ ಸಲನೇ ನಿಮಗೆ ರಿಲೀಫ್ ಸಿಗುತ್ತೆ, ಯಾಕಂದರೆ ಇದರಲ್ಲಿ ಉಪಯೋಗಿಸಿದಂತಹ ಪ್ರತಿಯೊಂದು ಪದಾರ್ಥಗಳು ಕೂಡ ಅಷ್ಟೊಂದು ಪರಿಣಾಮಕಾರಿಯಾಗಿದೆ. ಹಾಗಿದ್ರೆ ಫ್ರೆಂಡ್ಸ್, ಟ್ರೈ ಮಾಡಿ ನೋಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡುವುದರ ಮೂಲಕ ಶೇರ್ ಮಾಡ್ಕೊಳ್ಳಿ. ಹಾಗಿದ್ರೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು, ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಯೂಸ್ಫುಲ್ ಅಂತ ಅನಿಸಿದರೆ ಒಂದು ಲೈಕ್ ಮಾಡುವುದರ ಮೂಲಕ ಪ್ರೋತ್ಸಾಹ ನೀಡಿ. ಮತ್ತು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದ ಜೊತೆಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.